ಸೆಕೆಂಡ್ ಟೈಮ್ ಹೋದಾಗ ಅವರು ಎಲ್ಲಿ ಶೂಟಿಂಗ್ ತೆಗೆದ್ಬಿಟ್ಟು ರಂಗೇನ ಹಳ್ಳಿಯಾಗಿ ರಂಗಾದ ರಂಗೇಗೌಡ ಚಿತ್ರಕ್ಕೆ ಒಂದು ಲೇಡಿ ಗೆಟಪ್ ಮಾಡಿದ್ರು, ಒಂದು ಲೇಡಿ ಡ್ರೆಸ್, ಹೂ ಕೊಟ್ಟು ಕುಂಕುಮ ಎಲ್ಲ ಇಟ್ಕೊಂಡು ಆ ಫೋಟೋ ತೋರಿಸಿದೆ. ಹೂಸ್ ದಿಸ್ ಹೀರೋಯಿನ್ ಅಂತ, ಯು ಐ ಹೀರೋ, ಶಿ ಹೀರೋಯಿನ್, ನೋ ಹಿ ಇಸ್ ಹೀರೋ, ಏನೇ ಮಾತಾಡ್ತಿದ್ದೀರ ಅಂತ, ಐ ಆಮ್ ಅನ್ ಆಕ್ಟರ್ ಸರ್ ಅಂತ. ಹೌದು ನೈಸ್ ಎಂಟ್ರಿ ಇಟ್ ಯು ಹಲೋ ಅಂತ ಸ್ಟ್ಯಾಂಪ್ ಗೊತ್ತಿತ್ತು ಅಲ್ಲಿಂದ. ಹೌದು ವಾಟ್ ಫಿಲ್ಮ್ ಇಸ್ ದಿಸ್, ವಾಟ್ ಫಿಲ್ಮ್ ಇಸ್ ದಿಸ್ ಅಂತ ಆ ಕಾಲದಲ್ಲಿ ಹೇಳಿದ್ದೆ. ಇಸ್ ಇಸ್ ಅಮೆರಿಕಾ ಅಮೆರಿಕಾ ಎ ಇಸ್ ರಂಗೇನ ಹಳ್ಳಿಯಾಗಿ ರಂಗಾದ ರಂಗೇಗೌಡ ಆರ್ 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 ಅಂತ. ಅದಾದ್ಮೇಲೆ ಅಮೆರಿಕಾಗೆ ಹೋಗ್ತೀರಿ, ಅಮೆರಿಕಾ ಹೇಳಿದ್ರು ನಾನು ನಾಲ್ಕಲ್ಲಿ ಫಸ್ಟ್ ಹೇಳಿದ್ಬಿಟ್ಟಿದ್ದೀನಿ ತಪ್ಪು ತೊಗೊಳ್ಳಿ ಏನ್ ನಡೀತು. ಆಲ್ರೆಡಿ ಹೇಮ ಹೀರೋಯಿನ್ ಫಿಕ್ಸ್ ಮಾಡಾಯ್ತು, ಈ ಸಾರ್ ಗಿಡಲ್ಲ ತಗೊಂಡಾಯ್ತು, ಅಲ್ಲಿ ನಾವು ಹೋಗಿದ್ದೀವಿ ಯಾವೊಬ್ಬ ಸಂದೋ ಬರ್ತೀವಿ ಕಚ್ಬಿಡ್ತು ಸರ್, ಇಲ್ಲೇ ಅದ್ಭುತವಾದ ಹೀರೋಯಿನ್ ಸರ್, ಸರ್ ಅದ್ಭುತ ಕನ್ನಡ ಮಾತಾಡ್ತಾರೆ ಸರ್ ಅಂತ ಮಾತಿಲ್ಲ, ಈ ಪ್ರಾಮಿಸ್ ಮಾಡಿದ್ದೀನಿ ಅಂತ. ಸರ್ ಯಾವ್ದಕ್ಕೆ ಟ್ರೈ ಮಾಡಿ ಸರ್ ಸರ್ ಇಂದ ಹಲೋ ಹಲೋ ಐ ರಾಗತಿಯಲ್ಲಿ ಚಂದ್ರಶೇಖರ್, ಎಸ್ ಯು ಡೂಯಿಂಗ್ ಎ ಫಿಲ್ಮ್ ಅಮೆರಿಕಾ ಅಮೆರಿಕಾ, ಓಕೆ ಹೂಸ್ ದ ಹೀರೋ, ರಮೇಶ್, ಹೂಸ್ ರಮೇಶ್ ಅಂತ ಅವಳ ಅದೆಲ್ಲ ಆಯ್ತು. ಅದಾದ್ಮೇಲೆ ಅವಳು ಕತೆಗೇನು ನನ್ನ ರೋಲ್ ಏನು ಏನು ಕೇಳಿದ್ದಾರೆ. ಆ ಹುಡುಗಿ ಹೇಳಿದ್ದು ಐ ಚಾರ್ಜ್ $65 ಅಷ್ಟೊಂದು ಶೋಭ ಮೇಡಮ್ ಅದನ್ನ ಮೊಬೈಲ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿ $65 ಅಂತ ಅವರ ಒಂದ್ ದಿನ ಎಂತ ಶೂಟ್ ಮಾಡಬೇಕು, 50 ದಿನ ಶೂಟಿಂಗ್ ಇಡೀ ಬಿಟ್ಟು ಅವಳಿಗೆ ಹೋಗ್ಬಿಡ್ತೀವಿ ಇಮಿಡಿಯೇಟ್ ಆಗಿ ಹೇಮಾ ಫೋನ್ ಮಾಡಿ, ಹೇಮ ಹೆಂಗಿದ್ದ ಬಿಟ್ಟ ಪ್ಯಾಕೇಜ್ ಅಲ್ಲ ನಿಮ್ಗೋಸ್ಕರ ಕಾಯ್ತಾ ಇದೀವಿ ಹೇಮ, ಎಲ್ಲ ಬುಕ್ಕಿಂಗ್ ಎಲ್ಲ ಆಯ್ತಾ ಹೇಮಾ. ಸೊ ಇದು ನೋಡಿ ಅವತ್ತೇನಾರ ಅವತ್ತ ಇಂಟರ್ನ್ಯಾಷನಲ್ ಸ್ಟಾರ್ ಆಕ್ಟ್ ಮಾಡಿದ್ರೆ ಆ ಚಿತ್ರ 25 ದಿನ ಕೂಡ ಹೋಗ್ತೀನಿ, 25 ವರ್ಷ ಬರುತ್ತೆ. ಥ್ಯಾಂಕ್ ಯು ಅಕ್ಷಪ್ಪ, ಇದಾಯ್ತಾ ಕತೆ ಕ್ಯಾಸ್ಟಿಂಗ್ ಆಯ್ತು, ಸನ್ನಿ ಬಂದ್ರು ಶೂಟಿಂಗ್ ಶುರು ಮಾಡಿದ್ವಿ. ಅಲ್ಲಿ ಶೂಟಿಂಗ್ ಏನಂದ್ರೆ ಸರ್ ಒಬ್ರೇ ಬರ್ತಾನೆ ಸರ್, ಇಲ್ಲ 60 ಜನ ಬರ್ತೀವಲ್ಲ ಶೂಟಿಂಗ್ಗೆ, ಒಬ್ರೇ ಅವನೇ ವ್ಯಾನ್ ಓಡಿಸ್ಕೊಂಡು ಬರ್ತಾನೆ, ಅವನೇ ಪಾರ್ಕ್ ಮಾಡಿ ಅವನೇ ಎಲ್ಲ ಇಟ್ಬಿಟ್ಟಿತ್ತು, ಅವನೇ ಒನ್ ಮ್ಯಾನ್ ಪಾರ್ಕ್ ಅಂತ ಅವನ ಹೆಸರು, ಅವನೇ ಲೈಟಿಂಗ್ ಎಲ್ಲ ಮಾಡ್ತಾನೆ, ನಾವು ಮನೇಲಿ ಶೂಟ್ ಮಾಡ್ತಾ ಇದ್ವಿ. ಪ್ಯಾಟ್ ಬಂದ ಲೈಟ್ ಇಟ್ ಆಗಿ ಸನ್ನಿ ಆಡ್ ಮಾಡಿ ರಿಫ್ಲೆಕ್ಟ್ ಆಗಿ ರಾಬಲ್ ಅಂತ ಹೇಳಿದ್ರು, ಸರಿ ಲೈಟಿಂಗ್ ಇಟ್ಟ ಅದ್ ಹೋಗಿ ನಮ್ಮ ಮುಖದ ಮೇಲೆ ಬೀಳ್ಬೇಕು. 100 ಜನ್ಮಗಳ ಧನ್ಯವಾದಗಳು ಮಿನಿಸ್ಟ್ರಿಗೆ. ಎಲ್ಲಿ ಹೋದ್ರು ಮೊನ್ನೆ ಮೊನ್ನೆ ಹಾಡ್ದಂಗೆ ಆಗುತ್ತೆ. ಸೊ ನೆನ್ನೆ ಕೂಡ ಒಂದು ದೊಡ್ಡ ಸಮಾರಂಭ ಆಯ್ತು ನಮ್ಮ ಕೆಗೇರಿ ಗ್ರೌಂಡ್ಸ್ ಅಲ್ಲಿ. ಸೊ ನಾನು ಆ ವಾಯ್ಸ್ ಬೈಟಲ್ ಹೇಳಿದ ಹಾಗೆ ಮೊಮೆಂಟ್ ಫಸ್ಟ್ ಬೀಜಂ ಪ್ಲೇ ಆಗಿದ ತಕ್ಷಣನೇ ದಟ್ ಇಸ್ ದಟ್ ಅಪ್ಲಾಸ್, ಅದು ಎವರ್ ಗ್ರೀನ್ ಸಾಂಗ್ ಕ್ಯಾಟಗರಿಯಲ್ಲಿ ಸೇರಿರುವಂಥ ಒಂದು ಹಾಡು. ಆ ಹಾಡನ್ನು ನನಗೆ ಕೊಟ್ಟಿದ್ದಕ್ಕೆ ಮೇಷ್ಟಿಗೆ ಥ್ಯಾಂಕ್ಸು, ಹಾಗೆಯೇ ಮನಮೋತಿ ಸರ್ಗೆ ಥ್ಯಾಂಕ್ಸು, ಆ್ಯಂಡ್ ರಮೇಶ್ ಅರವಿಂದ್ ಸರ್ ಮೈಂಡ್ ಗ್ರೋಯಿಂಗ್ ಪರ್ಫಾರ್ಮೆನ್ಸ್ ಅದೊಂಥರ ದ ವೇ ಯು ಇಮೋಟೆಡ್ ಎವ್ರಿ ಲೈನ್ ಇನ್ ದಟ್ ಸಾಂಗ್. ಸೊ ಇಡೀ ಆಲ್ಬಮ್ಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮೇಷ್ಟಿಗೆ ಥ್ಯಾಂಕ್ಸ್, ಥ್ಯಾಂಕ್ ಯು ಸೋ ಮಚ್.